ಮುಂಜಾನೆ ಅಂತ ಹೊಡೆದು ಏನು ಮಾಡಿದ್ರು ಶಿವಾಕ್ಷರಿ ಮಂತ್ರ ಜಪಿಸಿ ಪುತ್ರ ಕಾಮಿಷ್ಣೆ ಅಧ್ಯಯನ ಹೊಡೆ ಹೊಡೆ ಒಂದು ಕುಂಭದಲ್ಲಿ ನೀರನ್ನು ತೆಗೆದಿದ್ರು. ಹೌದು, ನೀರು ತೆಗೆದಾಗ ಆ ನೀರನ್ನು ಯಮುನ ಸುರಾಜ ರಾತ್ರಿ ನೀರಿಕೆಗೆ ಆ ನೀರು ಕುಡಿದು ಬಿಟ್ಟಿದ. ಹಡಿಗಿಂತ ಗೊತ್ತಾಗಲಾರ ಕುಡಿದು ಬಿಟ್ಟಿದ. ಮುಂಜಾನೆ ಹೋಗ್ತಾನ ನೀರು ಕುಡಿದು ಬರುವಂತ ಗಾತ ಮಾಡಿದೆ ಯಮುನ ಸುರಾಜ ಅಂದ್ರು. ಹೌದು, ಈ ನೀರು ಹೋದ ನಿನ್ನ ನೂರ ಒಂದು ಮಂದಿ ಹೆಂಡ್ರಿಗೆ ಕುಡಿಸಿದ್ರೆ ಹಂಡ್ರ ಒಂದೊಂದು ಗಾತ ಮಗನ ಹಿಡಿದ್ರು. ನೀ ಯಾವಾಗ ಇಲ್ಲಿ ಅಂತ ನೀರು ನೀ ಕುಡಿದೆ ಅಂದ್ರೆ ನೀನ ಬಸರಾಗಿ ಹೋಗ್ತಿ ಹೋಗ ಮಗನ ಅಂದ್ರು. ನೀನ ಹಟ್ಟಿಗೆ ಹಾಕ್ತಿ ಹೋಗ ಅಂದ್ರು. ಯಮುನ ಸುರಾಜ ಒಂಬತ್ತು ತಿಂಗಳು ಒಂಬತ್ತು ದಿವಸ ಹತ್ತು ಹತ್ತು ಸಾಗಿಸಿರುವೆ ಗಂಡ ಮಗನ ಹಡಿಯಾಗ ತಯಾರಾದ ತಯಾರಾದ ಕೂಸ್ ಬರಾಕ ಹಾದಿಲ್ಲ ಅತ್ರಿ ಹಾದಿನೇ ಇಲ್ಲ. ಮತ್ತೆ ಎಲ್ಲಿ ಹಾದಿ ಬೇಕಿಲ್ಲ. ಅವಾಗ ಏನ್ ಮಾಡ್ಯಾರ ಹೆಣ್ಮಕ್ಳು ಅವ್ರು ಹೆಂಗಾರ ಹೊಡ್ತಾರ ಹೆಂಗಾರ ಹೊಡ್ತಾರ ಅಂದ್ರ. ಹೌದು, ಅದಕ್ಕೆ ಅವಾಗ ಆ ಯಮುನ ಸುರಾಜ ಬರಗಡೆ ಬರಕೆ ಹೋಗೋದು ಬರಕೆ ಎಲ್ಲ ಬಂದು ಮುರಿದು ಖುಷಿನ ಹೊರಗೆ ತಗೋ. ಹೌದು, ಅವಾಗ ಖುಷಿಗೆ ನಾಮಕರಣ ಮಾಡ್ಯಾರ ಮನ ಅಂತ ಅಂತಾನೆ ನಾಮಕರಣ ಮಾಡ್ಯಾರ ಮಾಡ್ಯಾರ. ಅವಾಗ ಹಸಿರು ಹಾಳ ಕೆತ್ತಿದ ಕೂಸ ನೂರ ಒಂದು ಮಂದಿ ತಾಯಿಗಳಿದ್ರೆ ಯಾರು ಮುಂದೆ ಬಂದು ಹಾಳು ಕುಡಿಸಲಿಲ್ಲ. ಕೊಡಸಲ ಪರಮಾತ್ಮ ಏನ್ ಮಾಡ್ಯಾರ ಏನ್ ಮಾಡ್ಯಾನ ನಮಗೆ ಹಬ್ಬ ಅಂದ್ರೆ ಅಮೃತ ನಾಟಿ ಖುಷಿ ಬಾಯಾಗಿ ಹಬ್ಬ ಜಿಪ್ಸಾನ. ಹೌದು, ಅದಕ್ಕಾಗಿ ಇನ್ನೂ ಅಂದ್ರೆ ಹುಟ್ಟಿದ ಕೂಸುಗಳು ಮೂರು ದಿವಸದಿಂದ ಮನೆ ಕುಡಿಯಾಗಿಲ್ಲ. ಕೊಡಿಯಂಗಿಲ್ಲ, ಬರಲ್ಲ ಬರೀ ಹಬ್ಬ ಜಿಪ್ಸಿ ಹಬ್ಬ ನಕ್ಕ ಹಾಲನ್ನ ಬರೋದಲ್ಲ. ಯಾಕ ನಾ ಕೊಬ್ಬರಿ ಬೆಲ್ಲ ಹೋಗ್ಬಿಟ್ಟ ಕಮ್ಗೆ ತಿಂದ ಹಾಲು ಬರ್ತಾವೆ ಕಿರ್ಕಿ ಬಗ್ಸಿಲ್ಲ. ಅದಕ್ಕೆ ಹಿಂಗ ನಿಮ್ ಹೆಣ್ಣು ಮಕ್ಕಳು ಕ್ರಿಯಾದ ಮಾಡ್ಯಾರ ಮಾಡ್ಯಾರ. ಅದ ನಮ್ ಗಂಡು ಮಕ್ಕಳು ಈ ಗಂಡಿನಿಂದ ಗಂಡ ಹುಡುಕತಿ. ಹೌದು, ಇವತ್ತಿನ ದಿವಸ ನೀ ಏನ್ ಮಾತಾಡ್ತೀವಿ ಮಾತಾಡ್ ಮಾತ್ರ ತಗಡಾಡ್ಬೇಡ. ಅದಕ್ಕೆ ನಮ್ ಯಾವಾಗ ಖಾಲಿ ಐತಿ ನಿನ್ ಏನಂತೆ ನಿನ್ ಪಾಯ ಬಂದಂತೆ ನಂದು ಮಾತಾಡಂತ ದಯವಿಟ್ಟು